ಯಾಕಮ್ಮ ನೀನೇಕೆ ಬಿಸಿಲಿನ ಹೊತ್ತಿನಲ್ಲಿ ಹೊಲಕ್ಕೆ ಬಂದೆ? ಏನ್ ಮಾಡೋದಣ್ಣ, ಬುತ್ತಿನ ಕಟ್ಟಿ ಶಂಕರಣ್ಣನ ಕೈಯಲ್ಲಿ ಕೊಟ್ಕೊಳ್ಸ್ಬೇಕಂದೆ, ಯಾಕೂ ಹೊರಗೋದ್ರ ಮನೆಗೆ ಬರ್ಲೇ ಇಲ್ಲ. ಅದು ಅಲ್ದೆ ನಮ್ಮ ಹೊಲನ ನೋಡಿ ನಾನು ಬಹಳ ದಿನ ಆಯ್ತು, ನೋಡ್ಬೇಕು ಅಂತ ಆಸೆ ಆಯ್ತು, ಅದಕ್ಕೆ ಬಂದೆಣ್ಣ. ಬುತ್ತಮ್ಮ, ನಾನೇನಾದ್ರೂ ಹೊಲಕ್ಕೆ ಬರುವ ಮುನ್ನ ನಿನಗೆ ಬುತ್ತಿಯನ್ನು ಕಟ್ಟಿಕೊಂಡು ಬಾರಮ್ಮ ಅಂತ ಹೇಳಿದ್ದೀನ. ಕಲ್ಲು ಮುಳ್ಳು ತುಂಬಿದ ಈ ಬೀದಿಯಲ್ಲಿ ನಡೆದು ಬರದಿಂದ ಬರುವ ಈ ಬಿಸಿಲಿನ ಬಯ ತಾಪಕ್ಕೆ ನಿನ್ನ ಮುದ್ದಿನ ಮುಖ ಹೇಗಾಗಿದೆ ನೋಡಮ್ಮ. ನಡೆಯಮ್ಮ ಬರುವ ಈ ಕೆರೆ ಕುರಿತು ವಿಶ್ರಾಂತಿ ತೆಗೆದುಕೊಳ್ಳುವಂತೆ. ಅದೆಷ್ಟು ಪ್ರೀತಿ ಅಣ್ಣ ನಿನ್ನ ತಂಗಿ ಮೇಲೆ. ಅಣ್ಣ ನಿಜವಾಗ್ಲು ನಿಮ್ಮಂತ ಅಣ್ಣನ ಪಡೆಯೋಕೆ ನಾನು ಪುಣ್ಯ ಮಾಡ್ತೀನಿ ಅಂತ ಕಾಡುತ್ತೆ. ನಿಮ್ಮಲ್ಲಿರೋ ಪ್ರೀತಿ, ವಾತ್ಸಲ್ಯ, ತಂದಿರೋಗೆ ಕೊಡೋ ಗೌರವ, ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವ ಶ್ರೀಮಂತರ ಹೊಟ್ಟೆಯಲ್ಲಿ ಹುಟ್ಟಿದ್ರು ನನಗೆ ಇಷ್ಟೊಂದು ಗೌರವ ಸಿಗ್ತಾ ಇರಲಿಲ್ಲ, ಇಷ್ಟೊಂದು ಪ್ರೀತಿ ಸಿಗ್ತಾ ಇರಲಿಲ್ಲ. ಅಣ್ಣ ನಿರ್ಮಲ, ಶ್ರೀಮಂತರಿಗೆ ಯಾಕೆ ಆಲಿಸಿ ಮಾತನಾಡ್ತೀಯಮ್ಮ? ಅಕ್ಕ ತಂಗಿಯರನ್ನು ಹೊರಗೆ ಸೂರ್ಯನ ಬೆಳಕನ್ನು ತೋರಿಸಲಿ, ಒಳಗೆ ಅಂದನ ಅರಗಿನಿ ಆಗಿ ಮೊದ್ದು ಆಗಿ ಬಯಸಿರುತ್ತಾರೆ. ಅದು ನಮ್ಮಂತ ಬಡವರಿಂದ ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ಒಂದು ಕೂಡ ನೀರು ಇರುವುದಿದ್ದರೆ ನೀನೇ ಹೋಗಿ ತೆಗೆದುಕೊಂಡು ಬರುವುದು ಅಂದಾಗ ಆ ಶ್ರೀಮಂತರಿಗೂ ನಮಗೂ ಬಹಳ ವ್ಯತ್ಯಾಸಮ್ಮ, ಬಹಳ ವ್ಯತ್ಯಾಸ. ಅಣ್ಣ ಎಲ್ಲಿ ನಿನ್ನ ತಂಗಿ ನಡೆದು ಬಂದ್ರೆ ಕಾಲು ಸವಿಯುತ್ತೋ, ಬಹಳ ಹೊತ್ತು ಬಿಸಿಲನ್ನು ನೋಡಿದ್ರೆ ಎಲ್ಲಿ ಕಣ್ಣು ಮಂಜಾಗುತ್ತೋ ಅಂತ ಪ್ರೀತಿ ಅಕ್ಕರಿಂದ ನೀವು ನನ್ನ ನೋಡ್ಕೊಂಡಿದ್ದೀರಾ. ಚಿಕ್ಕಂದ್ರಿಂದ ಹಿಡಿದು ಇಲ್ಲಿವರೆಗೂ ನನಗೆ ಯಾವ ಕೊರತೆ ಬರೆದು ಹಾಗೆ ನೋಡ್ಕೊಂಡಿದ್ದೀರಾ. ಅಣ್ಣ ಈ ನನ್ನ ಅಣ್ಣಂದ್ರು ಆ ಶ್ರೀಮಂತರಿಗಿಂತ ಸಾವಿರ ರೂಪಾಯಿ ಮೇಲಣ್ಣ, ಸಾವಿರ ರೂಪಾಯಿ ಮೇಲೆ. ಸಾಕು ಬಿಡಮ್ಮ, ಈ ನನ್ನಂದ್ರೇನು ಬಹಳ ಹೊಗಳಬೇಡ. ಹಾಗೇನಾದ್ರೂ ಹೊಗಳಿಕೆ ಎತ್ತಾದ್ರೆ ಬೇಗನೆಯಿಂದ ಮದುವೆ ಮಾಡಿ ಈ ಗಂಡನ ಮನೆಗೆ ಕಳಿಸಿ ಬಿಡ್ತದೆ. ಹೋಗಣ್ಣ, ಮತ್ತೆ ಮದುವೆ ವಿಷಯ ಎತ್ತೀಯ, ನನ್ ತುಂಬಾ ನಾಚಿಕೆ ಆಗುತ್ತಣ್ಣ. ಅಣ್ಣ ನೋಡು, ಯಾವಾಗ ನೋಡಿದ್ರು ಮಾತಿದ್ರೆ ಸಾಕು, ಮದುವೆ ಅಂತೀಯಲ್ಲ, ನಿನ್ನ ತಂಗಿ ಇಷ್ಟು ಬೇಗ ಭಾರವಾಗ್ಬಿಟ್ಲೇನು? ಸಾರಿ ಅಮ್ಮ, ತಂಗಿ ಅರಳಿನ ಹೂವಿನಂತೆ ಕಾಣುತ್ತಿರುವ ಈ ನನ್ನ ತಂಗಿಯ ಮುಖದಲ್ಲಿ ಸ್ವಲ್ಪ ಕೋಪ ತರಿಸಬೇಕಂತ ಮಾಡಿ. ಹಾ ತಂಗಿ, ನೀನು ಇಲ್ಲೇ ಕೂತಿರು, ನಾನು ಗೌರವಕ್ಕೆ ಹೋಗಿ ಒಂದು ಕೂಡ ನೀರನ್ನು ತೆಗೆದುಕೊಂಡು ಬರ್ತೇನೆ. ಸರಿ ಅಣ್ಣ, ಹೋಗ್ ಬಾ. ನನ್ನ ಅಣ್ಣಂದ್ರು ಅದೆಂಥ ಪುಣ್ಯ ಬಂದ್ರು, ಎಂಥ ಅಣ್ಣಂದ್ರಿಗೆ ನಾನು ತಂದೆಯಾಗಿ ಹುಟ್ಟಿದ್ದು, ನನ್ನ ಜನ್ಮ ಸಾರ್ಥಕ ತಂದೆ, ನನ್ನ ಜನ್ಮ ಸಾರ್ಥಕ. ನಿಮ್ಮ ಮನೆ ಕಡೆ ಹೋದೆ, ಹಕ್ಕಿ ಗೂಡು ಬಿಟ್ಟಿತೆಂದು ಗೊತ್ತಾಯ್ತು. ಗೂಡು ಬಿಟ್ಟ ಹಕ್ಕಿ ಹೊಲದಲ್ಲಿರ್ಬೋದೆಂದು ಇಲ್ಲಿಗೆ ಬಂದೆ. ದೇವರಾಜ್ ಎಂತ ಕೆಲಸ ಮಾಡ್ಬಿಟ್ಟೆ ನೋಡು, ನಮ್ಮಣ್ಣ ಇಲ್ಲೇ ಪಕ್ಕದ ಹೊಲಕ್ಕೆ ಹೋಗಿದ್ದಾನೆ, ಅವನ್ ಬರೋ ಹೊತ್ತಾಗಿದೆ, ದಯವಿಟ್ಟು ಕೈ ಮುಗಿತೀನಿ, ಹೊರಟು ಹೋಗು ಇಲ್ಲಿಂದ. ಜಾತಿ ನಿರ್ಮಲ, ಅಂದು ಪ್ರಥಮ ದಿನದಂದು ಕೂಡಿದ್ದಾಗ ನಿನ್ನ ಹೇಳಿ ಪ್ರೀತಿ ಮಾಡಬಾರದು, ಮಾಡಿದರೆ ಜಗತ್ತಿಗೆ ಹೇಳಬಾರ್ದಂತ. ಅಯ್ಯೋ, ಆವಾಗ ನನ್ ತಿಳುವಳಿಕೆ ಇರ್ಲಿಲ್ಲ, ಈ ಹುಚ್ಚ ಮನಸ್ಸಿಗೆ ಮಾತು ಕೊಟ್ಟು ನಾನು ಇನ್ನೂ ಮಾತಾಡ್ಬಿಟ್ಟೆ, ಅದೇ ನಾನು ಮಾಡಿರೋ ದೊಡ್ಡ ತಪ್ಪು ನೋಡಿ. ಅಷ್ಟಕ್ಕಾಗಿ ನೀವೇ ರೀತಿ ದಿನನಿತ್ಯ ಕಾಟ ಕೊಡುದು ತಪ್ಪಲ್ವೇ? ಕಾಟ ಕಾಟ ಅಲ್ಲ ನಿರ್ಮಲ, ನಿನ್ನ ಮೇಲಿನ ಪ್ರೀತಿ. ನೀನೊಂದು ನಿಮಿಷ ನನ್ನ ಕಣ್ಣಿಗೆ ಕಾಣದಿದ್ದರೆ ಈ ಪ್ರೇತರ ದೇವರಾಜನ ಪ್ರಾಣ ಹೋದಂತಾಗೋದು. ಅದಕ್ಕೆ ನಿನ್ನ ಬೆಟ್ಟಿಗಾಗಿ ಬಕ ಪಕ್ಷಿಯಂತೆ ಬಾಯಾರಿ ಬಂದೆ, ಈ ನಿನ್ನ ಆಧಾರವನ್ನು ಚುಂಬಿಸಲಬೇಕು. ದೇವರಾಜ್ ಇದ್ಯಾಕೋ ನನ್ ಸರಿ ಕಾಣ್ತಾ ಇಲ್ಲ, ಈ ನಮ್ಮ ಕಳ್ಳೆ ಪ್ರೀತಿ ಆಟ ಎಷ್ಟು ದಿವಸ ಅಂತ ನಡೆಯೋದು ಸಾಧ್ಯ? ಇಂದಿಲ್ಲ ನಾಳೆ ಈ ಸಮಾಜಕ್ಕೆ ಗೊತ್ತಾಗೇ ಆಗುತ್ತೆ, ಆವಾಗ ನಮ್ಮಣ್ಣಂದ್ರ ಮರ್ಯಾದೆ, ನನ್ನ ಮಾನ ಖಂಡಿತವಾದ ಜೀವಂತವಾಗಿ ಉಳಿಯಲು ಸಾಧ್ಯನಾ? ಅವರ ಮನೆಯಾಗಿ ಉಳಿಯಲು ಸಾಧ್ಯನಾ? ಇಲ್ಲ ಇಲ್ಲ ದೇವರಾಜ್, ಖಂಡಿತವಾಗಿ ಇಲ್ಲ. ಅದು ಹೇಗೆ ಸಾಧ್ಯ ನಿರ್ಮಲ?
ನಾವು ಕಟ್ಟಿದ ಪ್ರೀತಿಯ ಕಟ್ಟಡ ದೊಡ್ಡದೊಂದು ಬಂಡಲೆಯಾಗಿ ಬೆಳೆದು ನಿಂತಾಗ ಅದನ್ನು ಕಿತ್ತು ಹಾಕಿದ್ರು ಕೂಡ ಅದರ ನೆನಪು ಮರುಕಳಿಸಿದ ಬಿಟ್ಟಿದೆ ನೋಡಿ ನಿರ್ಮಲ ನೀನು ಏನೇ ಹೇಳಿದ್ರು ಸರಿ ನಾನು ಮಾತ್ರ ನನ್ನ ಜೀವರಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ ದೇವರಾಜ್ ನೋಡಿ ನಿಮ್ ಕೈ ಮುಗಿತಾ ಇದ್ದೀನಿ ಪ್ರೀತಿ ಬಗ್ಗೆ ಮಾತನಾಡಿದ್ರೆ ಇನ್ನೊಂದು ದಿನ ಭೇಟಿಯಾಗೋಣ ಆವಾಗ ಮಾತಾಡೋಣ ದಯವಿಟ್ಟು ಹೋಗಿ ನಿರ್ಮಲ ನಿನ್ನ ಪ್ರೀತಿಯನ್ನು ಹಂಬಲಿಸಿ ಹಸಿವಿನಿಂದ ಬಂದ ಈ ಪ್ರೇತರನ್ನು ಹಾಗೆ ಕೇಳಿಸದೆ ಪ್ರೀತಿ ಪ್ರೇಮೆ ಅಮ್ಮ ಅನುರಾಗ ನೋಡಿ ಬನ್ನಿ ನಿನ್ನ ಬಾಯಿಂದ ಅಯ್ಯೋ ದೇವ್ರಿ ನಾನು ನಿಮ್ಗೆ ಯಾವ ರೀತಿ ತಿಳಿಸಿ ಹೇಳ್ಬೇಕು ನಮ್ಮಣ್ಣ ಬರೋ ಹೊತ್ತಾಯ್ತು ಪ್ಲೀಸ್ ಹೊರಟು ಹೋಗಿ ದೇವರಾಜ್ ನಿರ್ಮಲ ನಿನ್ನ ಅಣ್ಣನಿಗೆ ಅಷ್ಟೇಕೆ ಭಯ ಪಡ್ತೀರಿ ನಮ್ಮಂತ ಕೌಳಿನಿಂದ ಪ್ರೀತಿ ಮಾಡೋ ಪ್ರೇತರನ್ನು ಪಾರ ಮಾಡೋದಕ್ಕೆ ಆ ದೇವರು ಇದ್ದೇ ಇರ್ತಾನೆ ಆಣವನ್ನನು ಈ ನಿನ್ನ ಪ್ರೀತಿಯ ಸರಿ ಜೇರೆ ಸವಿದು ಪಾರನಾಗಿ ನಾನು ಮಣಿ ಸೇರುತ್ತೇನೆ ಅಯ್ಯೋ ನಾನು ಎಷ್ಟು ಹೇಳಿದ್ರು ನಿಮ್ಮ ಹುಟ್ಟಿದನ್ನ ಬಿಡ್ತಾನೆ ಇಲ್ವಲ್ಲ ಆಗ್ಲಿ ದೇವರಾಜ್ ನೀವ್ ಹೇಳಿದ್ರೆ ಹಾಡ್ತೀರಿ ದಯವಿಟ್ಟು ಆಮೇಲಾದ್ರೂ ಹೊರಟು ಹೋಗಿ ಓಕೆನಾ ಐ ಲವ್ ಯು ದೇವರಾಜ್ I love you. ಸಿಹಿ ಮುದ್ದಿ ಮಾತಾಡಿ